ಕೊನೆಗೂ ಕಾಲೇಜ್ ಆರಂಭಕ್ಕೆ ಸರ್ಕಾರ ಹಸಿರು ನಿಶಾನೆ ಅಂದರೆ ಗ್ರೀನ್ ಸಿಗ್ನಲ್ ನ ಕೊಟ್ಟಿದ್ದಾಯಿತು. ಮುಖ್ಯಮಂತ್ರಿಯವರ ನೇತೃತ್ವ ನಡೆದಂತಹ ಸಭೆ ಈ ಸಭೆಯಲ್ಲಿ ತೀರ್ಮಾನ ಆಯಿತು. ನವೆಂಬರ್ 17 ತಾರೀಕಿಂದ ಕಾಲೇಜ್ ಅಂತೂ ಶುರುವಾಗುತ್ತೆ. ಪ್ರತಿ ಕಾಲೇಜ್ಗೆ ಟಾಸ್ಕ್ ಫೋರ್ಸ್ ಕೂಡ ಇದ್ದೇ ಇರುತ್ತೆ. ಜಿಲ್ಲಾಧಿಕಾರಿಗಳು, ಮೇಲ್ವಿಚಾರಕರು ಇದ್ದೇ ಇರ್ತಾರೆ. ಎಂಜಿನಿಯರಿಂಗ್, ಪದವಿ, ಡಿಪ್ಲೊಮೋ ಕಾಲೇಜ್ಗಳು ನವೆಂಬರ್ 17 ತಾರೀಕಿಂದ ಶುರುವಾಗುತ್ತೆ. ಈ ಸಭೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಒಂದು ಅಧ್ಯಕ್ಷತೆಯಲ್ಲಿ ನಿಶ್ಚಯ ಆಯಿತು. ನವೆಂಬರ್ 17 ತಾರೀಕು ಪದವಿ ಕಾಲೇಜುಗಳು ಪ್ರಾರಂಭ ಮಾಡಲಿಕ್ಕೆ ನಿಶ್ಚಯ ಆಗಿದೆ. ನವೆಂಬರ್ 17 ತಾರೀಕು ಪದವಿ ಕಾಲೇಜುಗಳು ಪ್ರಾರಂಭ ಆಗಲಿಕ್ಕೆ ಇಂಜಿನಿಯರಿಂಗ್ ಕಾಲೇಜಸ್, ಡಿಪ್ಲೊಮೋ ಕಾಲೇಜಸ್, ಡಿಗ್ರಿ ಕಾಲೇಜ್ ಈ ಮೂರೂ ಕಾಲೇಜುಗಳು ಪ್ರಾರಂಭ ಆಗುತ್ತೆ. ಮತ್ತು ಇದರಲ್ಲಿ ಆಪ್ಷನ್ ಸ್ಟೂಡೆಂಟ್ಗೇನೆ ಆಪ್ಷನ್ನು, ಏನು ಆಪ್ಷನ್ನು, ಕ್ಲಾಸಿಗಾರ ಬರ್ಬೋದು ಅಥವಾ ಆನ್ಲೈನಲ್ಲಾರ ಇರ್ಬೋದು, ಬ್ಲೆಂಡೆಡ್ ಲರ್ನಿಂಗು ಮಾಡ್ಬೋದು, ಎರಡೂ ಉಪಯೋಗಿಸ್ಕೋಬೋದು. ಕ್ಲಾಸಿಗೂ ಬರ್ಬೋದು ಅಥವಾ ಆನ್ಲೈನ್ಗಾರ ಹೋಗ್ಬೋದು ಅಥವಾ ಎರಡೂ ಜೊತೆಯಲ್ಲೇ ಬಳಕೆ ಮಾಡಿಕೊಂಡು ಆಪ್ಷನ್ ತೊಗೊಳ್ಬೋದು. ಹಾಗಾಗಿ ಎಲ್ಲ ಆಪ್ಷನ್ನು ಮತ್ತು ಸ್ಟೂಡೆಂಟ್ ವಾಲಂಟ್ರಿ ಆಗಿ ಏನು ಒಂದು 17 ತಾರೀಕು ಮುಂಚೆ ಬಂದು ಇವತ್ತೇನು ಕರಿತೀವಿ, ಕರೆಯನ್ನು ಕೊಡ್ತೀವಿ, ಅವರೇನು ಆನ್ಲೈನಲ್ಲೇ ರಿಜಿಸ್ಟರ್ ಮಾಡ್ಕೋಬೋದು. ಸರ್ಕಾರ ಯಾವುದೇ ಒತ್ತಡವನ್ನು ಹಾಕ್ತಾ ಇಲ್ಲ. ಯಾವ ವಿದ್ಯಾರ್ಥಿ ಇದ್ದಾರೆ ಅವರ ಆಯ್ಕೆಗೆ ಬಿಟ್ಟಿದ್ದೀವಿ ನಾವು. ಅವರೇ ಅದನ್ನು ಚೂಸ್ ಮಾಡ್ಕೋಬೋದು. ನಾನಿಲ್ಲ ಮನೆಯಲ್ಲೇ ಕಲಿತೀನಿ ಆನ್ಲೈನ್ ಮೂಲಕ ಅಂದರೆ ಅದು ಅವರಿಷ್ಟ, ಇಲ್ಲ ನಾನು ಬರ್ತೀನಿ ಅಂದರೆ ಅದು ಮುಕ್ತವಾಗಿ ಅವಕಾಶ ಮಾಡಿಕೊಟ್ಟಿದ್ವಿ. ಇಲ್ಲ ಬ್ಲೆಂಡೆಡ್ ಲರ್ನಿಂಗ್ ಅಂದ್ರೆ ಅರ್ಥ ಎರಡನ್ನೂ ಕೂಡ ಮಿಕ್ಸ್ ಮಾಡಿ, ವಾರದಲ್ಲಿ 5 ದಿನ ಇದ್ದರೆ 2 ದಿನ ಮನೇಲಿ ಇರ್ತೀನಿ, 3 ದಿನ ಕಾಲೇಜಿಗೆ ಬರ್ತೀನಿ ನಾನು ಅಂದರೂ ಕೂಡ ಆ ಆಪ್ಷನ್ನು ಕೂಡ ವಿದ್ಯಾರ್ಥಿಗಳಿಗೆ ಬಿಟ್ಟಿದ್ದಾರೆ. ಸೊ ಯಾವುದೇ ರೀತಿಯ ಸಮಸ್ಯೆ ಆಗಬಾರ್ದು, ಹಾಗಾಗಿ ಈ ಎಲ್ಲವನ್ನು ಕೂಡ ಗಮನದಲ್ಲಿಟ್ಟುಕೊಂಡು ನಾವು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೀವಿ ಅಂತ ಡಾಕ್ಟರ್ CN ಅಶ್ವಥ್ ನಾರಾಯಣ್, ಮಾನ್ಯ ಉಪಮುಖ್ಯಮಂತ್ರಿಗಳು, ಉನ್ನತ ಶಿಕ್ಷಣ ಸಚಿವರು ಮಾಧ್ಯಮಗಳ ಮಾಹಿತಿ ಕೊಡ್ತಾ ಇದ್ರು. ಒಂದು ಡೆಸ್ಕ್ಗಳಿಗೆ ಇಬ್ಬರು ವಿದ್ಯಾರ್ಥಿಗಳು ಮಾತ್ರ ಕೂರಬೇಕು, ಸ್ಯಾನಿಟೈಸರು, ಸೋಷಿಯಲ್ ಡಿಸ್ಟೆನ್ಸಿಂಗ್ ಇವೆಲ್ಲ ಇದ್ದೇ ಇರುತ್ತೆ. ಮೇಲ್ವಿಚಾರಕರು, ಜಿಲ್ಲಾಧಿಕಾರಿಗಳು ಇರ್ತಾರೆ, ಟಾಸ್ಕ್ ಫೋರ್ಸ್ ಇದ್ದೇ ಇರುತ್ತೆ. ಒಂದಷ್ಟು ತಿಂಗಳುಗಳ ಕಾಲ ಇದನ್ನು ಕಂಪ್ಲೀಟಾಗಿ ಮಾನಿಟರ್ ಮಾಡ್ತೀವಿ ಅಂತ. ಇಂಜಿನಿಯರಿಂಗ್, ಪದವಿ, ಡಿಪ್ಲೊಮೋ ಕಾಲೇಜ್ ಎಲ್ಲರಿಗೂ ಕೂಡ ಪರ್ಮಿಷನ್ ಗ್ರ್ಯಾಂಟೆಡ್. ನವೆಂಬರ್ 17 ತಾರೀಕಿಂದ ಎಲ್ಲ ಕಾಲೇಜುಗಳು ಕೂಡ ಶುರುವಾಗುತ್ತೆ. 8 ತಿಂಗಳ ನಂತರ ಎಲ್ಲ ಕಾಲೇಜುಗಳು ಮತ್ತೆ ರೀಓಪನ್ ಆಗೋದಕ್ಕೆ ಈಗ ರೆಡಿ ಮಾಡ್ಕೋತಿದ್ದಾರೆ. ಎಷ್ಟು ಜನ ಬರ್ತಾರೆ, ಹೇಗೆ ಶುರುವಾಗುತ್ತೆ, ಇನ್ನು ಹಾಸ್ಟೆಲ್ಗಳಿಗೆ ಬರಬೇಕಲ್ಲ, ತುಂಬ ಬೇರೆ ಬೇರೆ ಕಡೆ ಊರಿಗೆ ಹೊರಟೋಗಿದ್ದಾರೆ. ಈಗ ಅವರೆಲ್ಲ ಬಂದಾಗ ಹಾಸ್ಟೆಲ್ನಲ್ಲೂ ಕೂಡ ಅಷ್ಟೇ ಸ್ಟ್ರಿಕ್ಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳನ್ನು ಅವರು ಕೂಡ ಅಲ್ಲಿ ಫಾಲೋ ಮಾಡಬೇಕು, ಅಲ್ಲೂ ಅದನ್ನೆಲ್ಲ ಅಳವಡಿಸ್ಕೊಳ್ಬೇಕು. ಇದೆಲ್ಲದಕ್ಕೂ ಸರ್ಕಾರ ಮೇಲ್ವಿಚಾರಕರನ್ನು ಇಡ್ತಾ ಇದೆ. ಟಾಸ್ಕ್ ಫೋರ್ಸನ್ನು ರೆಡಿ ಮಾಡಿದ್ದೀವಿ, ಅವರೆಲ್ಲರೂ ಕೂಡ ಇದ್ರ ಬಗ್ಗೆ ಮಾನಿಟರ್ ಮಾಡ್ತಾರೆ ನಿರಂತರವಾಗಿ ಅಂತ ಈ ಮೀಟಿಂಗಲ್ಲಿ ಡಿಸೈಡ್ ಆಗಿದೆ. ಹಾಗಾಗಿ ಇದೀಗ News18 ಕನ್ನಡ ಕೂಡ ಈಗಾಗಲೇ ಹೇಳಿದ್ವಿ ನಾವು, ನವೆಂಬರ್ 2 ವಾರದಿಂದ ಶುರುವಾಗುತ್ತೆ ಕಾಲೇಜ್ ಆರಂಭ ಆಗುತ್ತೆ ಅಂತ. ಎಕ್ಸಾಕ್ಟ್ಲಿ ನವೆಂಬರ್ 17 ಇದೀಗ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಸರ್ಕಾರ ಈಗ ಅನುಮತಿ ಕೊಟ್ಟಿರೋದ್ರಿಂದ ಪ್ರತಿ ಕಾಲೇಜಲ್ಲೂ ಕೂಡ ಟಾಸ್ಕ್ ಫೋರ್ಸ್ ಇದ್ದೇ ಇರ್ತಾರೆ, ಅವ್ರು ಕಂಟಿನ್ಯೂಸ್ ಆಗಿ ಮಾನಿಟರ್ ಮಾಡ್ತಾರೆ. ಜಿಲ್ಲಾಧಿಕಾರಿಗಳಂತೂ ಈ ಮೇಲ್ವಿಚಾರಣೆಯನ್ನು ಪ್ರತಿ ಹಂತದಲ್ಲೂ ಕೂಡ ಮಾಡೇ ಮಾಡ್ತಾರೆ. ಸಡನ್ನಾಗಿ ನವೆಂಬರ್ 17 ತಾರೀಕು ಎಲ್ಲರೂ ಬಂದ್ಬಿಡಿ ಅಂದರೆ ಅದು ಹಿಂದೆ ಮುಂದೆ ಆಗ್ಬಿಡುತ್ತೆ. ಅದು ಆಪ್ಷನ್ನಾರು ಕೊಡಲಿ ಅಥವಾ ಕಂಪಲ್ಸರಿನಾರು ಮಾಡಲಿ, ಹಂತ ಹಂತವಾಗಿ ಶಾಲೆಗಳು ಕೂಡ ಓಪನ್ ಆಗುವ ಲಕ್ಷಣ. ಕಾಲೇಜುಗಳ ಥರಾನೇ ಶಾಲೆಗಳು ಕೂಡ ಓಪನ್, ಶಾಲೆಗಳು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಅಶ್ವಥ್ ನಾರಾಯಣ್ ಕೂಡ ಹೇಳಿಕೆ ಕೊಟ್ಟಿದ್ದಾರೆ. News18 ಜೊತೆ ಅಶ್ವಥ್ ನಾರಾಯಣ್ ಮಾತಾಡಿದ್ರು. ಬ್ರೇಕಿಂಗ್ ನ್ಯೂಸ್. ಶಾಲೆಗಳು ಕೂಡ ಓಪನ್ ಆಗಬೇಕು ಅಂತ ಹಂತ ಹಂತವಾಗಿ ಈಗೇನು ಒಂದು ಮೊಮೆಂಟಲ್ಲಿ ದೊಡ್ಡವರಿಗೆಲ್ಲ ಓಪನ್ ಮಾಡ್ತಿದ್ದಾರೆ ಅಂದರೆ ಕಾಲೇಜುಗಳಿಗೆ, ತದನಂತರದಲ್ಲಿ ಶಾಲೆಗಳನ್ನು ಕೂಡ ಹಂತ ಹಂತವಾಗಿ ಓಪನ್ ಮಾಡುವ ಸಾಧ್ಯತೆಗಳ ಬಗ್ಗೆ ಕೂಡ ಉಪಮುಖ್ಯಮಂತ್ರಿಗಳು, ಉನ್ನತ ಶಿಕ್ಷಣ ಸಚಿವರು ಮಾತಾಡಿದ್ದಾರೆ. ಬಿಕಾಸ್ ದೊಡ್ಡವ್ರಿಗೆ ಯಾವಾಗಲೂ ಅದೇ ಪ್ಲ್ಯಾನ್ ಇತ್ತು, ಅವರೆಲ್ಲ ಬಂದು ಸೆಟ್ಲಾಗಿ ಒಂದಷ್ಟು ಮಾರ್ಗಸೂಚಿಗಳನ್ನು ಅನುಸರಿಸಬೇಕು, ಮಾನಿಟರ್ ಮಾಡಬೇಕು, ಅದಾದಮೇಲೆ ಚಿಕ್ಕವ್ರನ್ನ ಬರಮಾಡ್ಕೊಳ್ಬೇಕು ಅಂತ. ನನ್ನ ಸಹೋದ್ಯೋಗಿ ಕೃಷ್ಣ ಉನ್ನತ ಶಿಕ್ಷಣ ಸಚಿವರನ್ನ ಮಾತಾಡಿಸಿದ್ದಾರೆ, ಹಾಗಾದರೆ ಅಶ್ವಥ್ ನಾರಾಯಣ್ ಅವರು ಮಾತೇನಿತ್ತು, ಬನ್ನಿ ನೋಡೋಣ. ಇದರಿಂದ ಕಾಲೇಜು ಆರಂಭಕ್ಕೆ ರಾಜ್ಯ ಸರ್ಕಾರ ತೀರ್ಮಾನವನ್ನು ಮಾಡಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಅಶ್ವಥ್ ನಾರಾಯಣ್ ನಮ್ಮ ಜೊತೆಗಿದ್ದಾರೆ. ಸರ್, ಪ್ರಮುಖವಾಗಿ ಇವತ್ತು ಇದ್ದಕ್ಕಿದ್ದಂಗೆ ತೀರ್ಮಾನ ಕೈಗೊಳ್ಳೋದಕ್ಕೆ ಕಾರಣ ಏನು, ಮತ್ತು ಮುಖ್ಯಮಂತ್ರಿಗಳು ಏನು ಸೂಚನೆ ಕೊಟ್ಟಿದ್ದಾರೆ, ಮುಂಜಾಗ್ರತಾ ಕ್ರಮ ವಹಿಸಕ್ಕೆ ಸಂಬಂಧಪಟ್ಟಂತೆ? ಇವತ್ತು ಮುಖ್ಯವಾಗಿ ಈ ವಿಚಾರದಲ್ಲಿ ಸಾಕಷ್ಟು ನಾವು ಸಭೆಗಳು, ಕನ್ಸಲ್ಟೇಷನು, ಮೀಟಿಂಗ್ಗಳು ನಡೆದಿರುವಂಥದ್ದಿದೆ. ಕಳೆದ ಶೈಕ್ಷಣಿಕ ವರ್ಷ ಪೂರೈಸಿದ್ವಿ. ಈಗೇನು ಸೆಪ್ಟೆಂಬರ್ ತಿಂಗಳಲ್ಲಿ ಕಳೆದ ಶೈಕ್ಷಣಿಕ ವರ್ಷವನ್ನು ಮುಗಿಸಿ ಅಕ್ಟೋಬರ್ ತಿಂಗಳಲ್ಲಿ ಹೊಸ ಶೈಕ್ಷಣಿಕ ವರ್ಷ 2020-21 ಪ್ರಾರಂಭ ಮಾಡಿದ್ವಿ.
ಅಡ್ಮಿಷನ್ ಆಗಿದ್ದಾವೆ, ಪ್ರಾರಂಭ ಮಾಡಿದ್ದೀವಿ. ಆನ್ಲೈನಲ್ಲಿ ಈಗ ಪ್ರಾರಂಭ ಆಗಿದೆ. ಇವತ್ತು ಸಾಕಷ್ಟು ವಿದ್ಯಾರ್ಥಿಗಳು ಆನ್ಲೈನಲ್ಲೇ ನಮಗೆ ಕಲಿಕೆಯನ್ನು ಕಷ್ಟ ಆಗ್ತಿದೆ. ಆಫ್ಲೈನಲ್ಲೂ ಕ್ಲಾಸಸ್ ಬೇಕು ನಮ್ಮ ಕಲಿಕೆಗೆ ಅನ್ನೋಂಥ ತುಂಬ ವಿದ್ಯಾರ್ಥಿಗಳ ಒಂದು ಬೇಡಿಕೆ ಇತ್ತು. ಮತ್ತು UGC ಗೈಡ್ಲೈನ್ಸ್ ಇತ್ತು. ಇದರ ಮತ್ತು ಇತರ ಎಲ್ಲ ವಿಶ್ವವಿದ್ಯಾಲಯದ ಜೊತೆಯಲ್ಲಿ, ಕಾಲೇಜಿನ ಜೊತೆಯಲ್ಲಿ, ಶಿಕ್ಷಕರ ಸಂಘದ ಜೊತೆಯಲ್ಲಿ ಮತ್ತು ವಿದ್ಯಾರ್ಥಿಗಳ ಒತ್ತಾಯದ ಪೂರಕವಾಗಿ ಆಫ್ಲೈನ್ ಕ್ಲಾಸಸ್ಸನ್ನು ಏನು ಮ್ಯಾಂಡೇಟ್ರಿ ಅಲ್ಲ, ಅವರಿಗೆ ಬಿಟ್ಟಿರೋದು, ಅವರ ಆಯ್ಕೆ. ನಾನು ಕಾಲೇಜಿಗೆ ಬರಬೇಕು ಅಂತ ಇಷ್ಟಪಡುವಂಥ ವಿದ್ಯಾರ್ಥಿಗಳು ಅವರು ಸಮ್ಮತಿಯನ್ನು ಕೊಟ್ಟು, ಅವರು ಒಪ್ಪಿಗೆಯನ್ನು, ಅವರ ತಂದೆ ತಾಯಿಯರು ವಿದ್ಯಾರ್ಥಿಗಳು ಒಪ್ಪಿಗೆಯನ್ನು ಕೊಟ್ಟಾಗ ಮಾತ್ರ ನಾವು ಅವ್ರಿಗೆ ಅವಕಾಶ ಮಾಡಿಕೊಡೋಂಥದ್ದು ಮಾಡ್ತೀವಿ. ನಾವು ಯಾರಿಗೂ ಒತ್ತಾಯವನ್ನು ಮಾಡ್ತಿಲ್ಲ. ಅವ್ರು ಯಾವ ರೀತಿ ಬೇಕಾದ್ರೂ ಅವ್ರಿಗೆ ಅವಶ್ಯಕತೆಯನ್ನು ಪೂರೈಸುವಂಥದ್ದು. ಮತ್ತು ವಿದ್ಯಾರ್ಥಿಗಳು ಅವರಿಗೆ ಫೈನಲ್ ಇಯರ್ ಇಂಟರ್ವ್ಯೂ, ಪ್ಲೇಸ್ಮೆಂಟ್, ಇನ್ನೊಂದು ಮತ್ತೊಂದು ಭಾಳಷ್ಟು ಒತ್ತಾಯ ಇದೆ. ಹಾಗಾಗಿ ಎಲ್ಲ ಮನಗೊಂಡು ಪ್ರಾಕ್ಟಿಕಲ್ ಕ್ಲಾಸಸ್ ಈ ಥರ ಎಲ್ಲವೂ ಸವಾಲಿದೆ. ಇವೆಲ್ಲರ ಹಿನ್ನೆಲೆಯಲ್ಲಿ ಇವತ್ತು ಕಾಲೇಜನ್ನು ಪ್ರಾರಂಭ ಮಾಡಲಿಕ್ಕೆ ನವೆಂಬರ್ 17ಕ್ಕೆ ನಿಶ್ಚಯ ಮಾಡಲಾಗಿದೆ. ಎಲ್ಲ ಇಲಾಖೆಗಳು, ಆರೋಗ್ಯ ಇಲಾಖೆ, ಸಾರಿಗೆ ಇಲಾಖೆ, ಏನು ಸೋಷಿಯಲ್ ವೆಲ್ಫೇರ್ ಇಲಾಖೆ, ಹಿಂದುಳಿದ ಇಲಾಖೆ, ಹಿಂದುಳಿದ ವರ್ಗದ ಇಲಾಖೆ ಮತ್ತು ಎಲ್ಲ ಆರ್ಥಿಕ ಇಲಾಖೆ, ನಮ್ಮ ಶಿಕ್ಷಣ ಇಲಾಖೆ ಎಲ್ಲರೂ ಭಾಗವಹಿಸಿ ನಿಶ್ಚಯ. ಸರ್, ಕೋವಿಡ್ ಹೆಚ್ಚಾಗ್ತಾ ಇದೆ, ಲಸಿಕೆ ಕೂಡ ಸಿಗ್ತಾ ಇಲ್ಲ, ಇಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ರಿಸ್ಕ್ ಅಂತ ರಿಸ್ಕ್ ನಿರ್ಧಾರ ತೆಗೆದುಕೊಂಡಿಲ್ವ ಅನ್ನುವಂಥದ್ದು. ಮತ್ತು ಪ್ರಮುಖವಾಗಿ ಕಾಲೇಜಿನ ಕೂಡಲೇ ಹುಡುಗರು ಎಲ್ಲರೂ ಕೂಡ ಗುಂಪು ಕೊಡುವಂಥದ್ದು, ಕಾಲೇಜಲ್ಲಿ ಕೂತ್ಕೊಳ್ಳುವಂಥದ್ದು, ಬಸ್ಸಲ್ಲಿ ಬರುವಾಗ ಒಟ್ಟಾಗಿ ಬರುವಂಥದ್ದು ಇದೆಲ್ಲ ಮಾಡ್ತಾರೆ. ವಿದ್ಯಾರ್ಥಿಗಳು ಯಾವ ರೀತಿ ಪಾಲನೆ ಮಾಡಬೇಕು ಅಂತ ಹೇಳ್ತೀರಿ ಅಂತ? ಸರ್, ಈಗ ತಮಗೆಲ್ಲ ಗೊತ್ತಿದೆ, ಬಸ್ಸಲ್ಲೂ ಈಗ SOPಗಳಿದೆ, ಸಾರಿಗೆನಲ್ಲಿದೆ, ಕಾಲೇಜ್ನಲ್ಲಿದೆ. ಈಗಾಗಲೇ ನಾವು ಯಶಸ್ವಿಯಾಗಿ SLC ಪರೀಕ್ಷೆ, PUC ಪರೀಕ್ಷೆ, CET, NEET, ಕಾಮೆಡ್ಗೆ ಎಲ್ಲ ಪರೀಕ್ಷೆಗಳನ್ನು ನಡೆಸಿದ್ದೀವಿ. ಹಾಗಾಗಿ ಭಾಳಷ್ಟು ವಿಶ್ವಾಸ ಇದೆ. ಎಲ್ಲ ಕಡೆ ಅದು ಪಾಲನೆ ಮಾಡಲಿಕ್ಕೆ ಪ್ರತಿಯೊಂದು ಕಾಲೇಜಿನಲ್ಲೂ ಟಾಸ್ಕ್ ಫೋರ್ಸ್ ಇರುತ್ತೆ. ಆ ಟಾಸ್ಕ್ ಫೋರ್ಸ್ನ ಏನು ಸಮಿತಿಯವರಿಗೆ ಮತ್ತು ಕಾಲೇಜಿನ ಸಿಬ್ಬಂದಿಗಳು, ಪ್ರಾಂಶುಪಾಲ ಎಲ್ಲರ ಜವಾಬ್ದಾರಿ ಇದೆ, ಜಿಲ್ಲಾಧಿಕಾರಿಗಳು ಇದ್ದಾರೆ, ಎಲ್ಲ ಹಂತದಲ್ಲೂ ಜವಾಬ್ದಾರಿಯನ್ನು ಕೊಡಲಾಗಿದೆ. ಹಾಗಾಗಿ ಇದನ್ನು ನಿರ್ವಹಣೆ ಮಾಡಿ ನಾವು ಇದನ್ನು ಏನು ಹೇಳ್ತಾ ಇದ್ದೀನಿ, ನಮ್ಮ ಕಡೆಯಿಂದ ಕರ್ತವ್ಯ ಪಾಲನೆ ಮಾಡೋಂಥದ್ದು ಸರ್ಕಾರದಿಂದ ಏನೆಲ್ಲ ಮಾಡಬೇಕಾಗಿದೆಯೋ ಆ ಕರ್ತವ್ಯ ಪಾಲನೆ ಸರ್ಕಾರದಿಂದ ನಾವು ಮಾಡ್ತೀವಿ, ಎಲ್ಲ ಮಟ್ಟದಲ್ಲೂ ಮಾಡ್ತೀವಿ. ಅದೇ ದಾರಿಯಲ್ಲೂ ಇತರರು ಮಾಡಬೇಕು. ಯಾರ ಅವಶ್ಯಕತೆ ಇದೆಯೋ ಅವರಿಗೆ ಪೂರೈಸೋಕೆ ಮಾಡಿರುವಂಥದ್ದು. ಖಾಸಗಿ ಸರ್ಕಾರಿ ಆಯಿತು, ಖಾಸಗಿ ಕಾಲೇಜುಗಳಿಗೆ ಏನು ಸೂಚನೆಯನ್ನು ಕೊಟ್ಟಿದ್ದೀರಿ ಈ ಸಂಬಂಧಪಟ್ಟಂತೆ ಅನ್ನುವಂಥದ್ದು? ಮತ್ತು ಪೋಷಕರು ಎದುರುತ್ತಾ ಇದ್ದಾರೆ, ಭಯಪಡ್ತಿದ್ದಾರೆ ಇನ್ನೂ ಕೂಡ ಹುಡುಗರನ್ನು ಕಳಿಸೋದಕ್ಕೆ ಕಾಲೇಜುಗಳಿಗೆ, ಅವ್ರಿಗೇನು ಸಂದೇಶವನ್ನು ಕೊಡ್ತೀರಿ ಅನ್ನುವಂಥದ್ದು? ನಾವು ಈಗ ಹೇಳಿದ ಹಾಗೆ, ಈ ಮುಂಚೆ ಹೇಳಿದ ಹಾಗೆಯೇ ಎಲ್ಲ ರೀತಿಯಾದಂಥ ಗೈಡ್ಲೈನ್ಸ್ಗಳನ್ನ ನಾವು ಇಲ್ಲಿ ಅನುಷ್ಠಾನ ಮಾಡ್ತಿದ್ವಿ, ಕಾರ್ಯರೂಪಕ್ಕೆ ತರ್ತಿದ್ವಿ. ಆ ಮೂಲಕ ಸುರಕ್ಷಿತವಾದ ಒಂದು ಸ್ಥಳವಾಗಿ ಮಾಡ್ತಿದ್ವಿ. ಈ ಒತ್ತಾಯ ನಮ್ದಲ್ಲ, ವಿದ್ಯಾರ್ಥಿಗಳ ಒತ್ತಾಯ ಪೂರ್ವಕವಾಗಿ ಅವರೇ ಸ್ವಯಂ ಪ್ರೇರಿತರಾಗಿ, ಅವರೇ ಸ್ವಯಂ ಇಚ್ಛೆಯಿಂದ ವಾಲಂಟಿಯರ್ಗೆ, ಅವರು ಇಚ್ಛೆ ನಾನು ಕಾಲೇಜ್ಗೆ ಹೋಗಬೇಕಾಗಿದೆ, ನನಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಿದ್ದಾರೆ, ಅವಕಾಶವನ್ನು ಮಾಡಿಕೊಡ್ತಾ ಇದ್ವಿ ಹೊರತು ಬೇರೆ ಇನ್ನೇನಿಲ್ಲ. ಸರ್, ಈಗ ಕಾಲೇಜ್ ಆರಂಭಕ್ಕೆ ರಾಜ್ಯ ಸರ್ಕಾರ ತೀರ್ಮಾನ ಆಗಿದೆ, ಮುಂದಿನ ದಿನಗಳಲ್ಲಿ ಹಂತವಾಗಿ ಶಾಲೆ ಬಗ್ಗೆ ತೀರ್ಮಾನ ಆಗುತ್ತೆ. ಈಗ ಅದಕ್ಕೆ ಏನಲ್ಲ, ಸ್ಕೂಲಿಂದ ಮೊದಲು ಪ್ರಾರಂಭ ಆಗಿ ಡಿಗ್ರಿ ಓಪನ್ ಆಗೋದು, ಈಗ ರಿವರ್ಸು, ಡಿಗ್ರಿಯಿಂದ ಪ್ರಾರಂಭ ಆಗಿದೆ, ಹಾಗೆ ಹಂತವಾಗಿ ಕೆಳಗೆ ಹೋಗುವಂಥದ್ದಾಗುತ್ತೆ, ಅದು ಮಾಡುವಂಥದ್ದಾಗುತ್ತೆ. ಮತ್ತು ಇವತ್ತು ಖಾಸಗಿ ಕಾಲೇಜ್ ಆಗಲಿ ಸರ್ಕಾರಿ ಕಾಲೇಜ್ ಅಂತ ಯಾವುದು ವ್ಯತ್ಯಾಸ ಏನಿಲ್ಲ. ಎಲ್ಲ ಕಡೆಯೂ ಈ ಗೈಡ್ಲೈನ್ಸ್ಗಳನ್ನ ಫಾಲೋ ಮಾಡಲಿಕ್ಕೆ ನಾವು ಸರ್ಕಾರದವರನ್ನು ಮುಂಚೆ ಬರಬೇಕಲ್ಲ, ಒಂದು ಸ್ವಲ್ಪ ಮುಂದೆ ಇರಬೇಕು. ಮುಂದೆ ಇರುವಂಥದ್ದಾಗಿದೆ. ಖಾಸಗಿ ಕಾಲೇಜುಗಳು ಯಾರ್ಯಾರು ಇದನ್ನು ವಾಲಂಟ್ರಿಯಾಗಿ, ಮ್ಯಾಂಡೇಟ್ರಿ ಇಲ್ಲ, ಇದೇನು ಕಾನೂನು ಇದೆಯೋ ನಮ್ಮಲ್ಲಿ, ಇದು ಸರ್ಕಾರ ಅಂದರೆ ಎಲ್ಲರಿಗೂ ಅನ್ವಯ ಆಗುವಂಥದ್ದು, ಖಾಸಗಿ ಸರ್ಕಾರಿ ಏಡೆಡು ಎಲ್ಲರಿಗೂ ಇದೇ ಕಾನೂನು. ಹಾಗಾಗಿ ಬೇರೆ ಬೇರೆ ಏನು ಇರಲಿಕ್ಕಿಲ್ಲ, ಎಲ್ಲರಿಗೂ ಕಾಮನ್ ಮಾರ್ಗಸೂಚಿ, ವಾಲಂಟರಿ, ಫೋರ್ಸ್ಫುಲ್ ಇಲ್ಲ, ಯಾರಿಗೂ ಬಲವಂತ ಮಾಡೋಂಗಿಲ್ಲ, ಅವರ ಇಚ್ಛೆಯ ವಿರುದ್ಧವಾಗಿ ಯಾವುದು ಬಲವಂತ ಇಲ್ಲ. ಅವ್ನ ನಿರ್ಣಯ ತೊಗೊಳೋದಕ್ಕೆ ನಾವ್ಯಾಕೆ ಒತ್ತಾಯ ಮಾಡೋಂಥದ್ದು ಇದೆ? ಅವರ ಅವಶ್ಯಕತೆಗಳನ್ನು ಪೂರೈಸುವಂಥದ್ದು ನಮ್ಮ ಕರ್ತವ್ಯ. ಅವರ ಅವಶ್ಯಕತೆಗಳನ್ನು ಪೂರೈಸಲಿಕ್ಕೆ ನಾವು ಕಾರ್ಯವನ್ನು ಮಾಡ್ತೀವಿ. ಇನ್ನೊಂದು 15 ದಿನದಲ್ಲಿ ಓಪನ್ ಆಗುತ್ತೆ, ತೀರ್ಮಾನ ಆಗುತ್ತೆ ಸರ್? ಬರ್ತೀವಿ. ಇದಿಷ್ಟು ಅಶ್ವಥ್ ನಾರಾಯಣ್ ಅವರು ಮಾತಾಗಿರುವಂಥದ್ದು. ಅಂದರೆ ಈಗಾಗಲೇ ಕಾಲೇಜ್ ಓಪನ್ ಬಗ್ಗೆ ತೀರ್ಮಾನ ಆಗಿದೆ, ಕೆಲವೇ ದಿನಗಳಲ್ಲಿ ಶಾಲೆ ಓಪನ್ ಬಗ್ಗೆಯೂ ಕೂಡ ತೀರ್ಮಾನವನ್ನು ಕೈಗೊಳ್ತೀವಿ. ಮತ್ತು ಮಾರ್ಗಸೂಚಿಗಳ ಪ್ರಕಾರವಾಗಿಯೇ ನಾವು ಕಾಲೇಜ್ ಆರಂಭಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದು, ಮತ್ತು ಮುಖ್ಯಮಂತ್ರಿಗಳು ಕೂಡ ಅಗತ್ಯ ಸೂಚನೆಗಳಿಗೆ ಕೊಟ್ಟಿದ್ದಾರೆ, ಅದನ್ನು ಪಾಲನೆ ಮಾಡ್ತೀವಿ ಅನ್ನೋ ಮಾತನ್ನು News18 ಕನ್ನಡಕ್ಕೆ ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಸುನೀಲ್ ಜೊತೆಗೆ ಕೃಷ್ಣ GV, News18 ಕನ್ನಡ, ಬೆಂಗಳೂರು.